ಹಾಯ್ ವೆಲ್ಕಮ್ ಟು ದ ಚಾನಲ್. ಇವತ್ತು ನನ್ನ ಚಾನಲ್ನಲ್ಲಿ ಪುನೀತ್ ಸರ್ನ ನೋಡಿ ಎಲ್ಲರಿಗೂ ಖುಷಿಯಾಗಿದೆ ಅನ್ಕೋತೀನಿ. ಈವನ್ ನನಗೂ ಅಷ್ಟೇ. ನಾನೊಂದು ರೆಸ್ಟೋರೆಂಟಿಗೆ ಹೋಗಿದ್ದೆ, ಅಲ್ಲಿ ನೋಡಿ ತುಂಬ ಖುಷಿಯಾಯಿತು ಅವ್ರ ಫೋಟೋನ. ಸೊ ಈ ಫ್ಯಾಮಿಲಿ ರೆಸ್ಟೋರೆಂಟ್ ಬಗ್ಗೆ ನಾನು ಆ್ಯಕ್ಚುಲಿ ವಿಡಿಯೋ ಮಾಡಬೇಕು ಅಂತ ಹೋಗಿರಲಿಲ್ಲ. ನಾವು ಡಿನ್ನರಿಗೆ ಅಂತ ಹೋಗಿದ್ವಿ, ಬಟ್ ಹೋಟೆಲಲ್ಲಿ ಇದ್ದಿದ್ದು ಫುಡ್ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಸೊ ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಒನ್ಸ್ ಅಗೇನ್ ವೆಲ್ಕಮ್ ಟು ದ ಚಾನಲ್. ಇವತ್ತು ನಾನು ಬಂದಿರೋ ಹೋಟೆಲ್ ಹೆಸರು ಹೋಟೆಲ್ ತೀರ್ಥಹಳ್ಳಿ. ಇದು ಫ್ಯಾಮಿಲಿ ರೆಸ್ಟೋರೆಂಟ್, ಈವನ್ ನಾಟಿ ಸ್ಟೈಲ್ ಇರೋ ನಾನ್ ವೆಜ್ ರೆಸ್ಟೋರೆಂಟ್. ಓವರಾಲ್ ಈ ಹೋಟೆಲ್ ಎಂಟ್ರಿ ಆಗ್ತಿದ್ದಂಗೆ ಪ್ರತಿಯೊಂದು ಟೇಬಲ್ಸು ತುಂಬಾ ಕ್ಲೀನಾಗಿ ಮೇಂಟೈನ್ ಮಾಡಿದರು. ಈವನ್ ಅಲ್ಲಿ ಎಲ್ಲರೂ ಫ್ಯಾಮಿಲಿ ಬಂದು ಆಲ್ರೆಡಿ ಊಟ ಎಲ್ಲ ಮಾಡ್ತಾಯಿದ್ರು. ಈ ರೆಸ್ಟೋರೆಂಟಿಗೆ ನಾನು ಒಂದು ಇನ್ಸ್ಟಾಗ್ರಾಮಲ್ಲಿ ಫುಡ್ ಬ್ಲಾಗರ್ ವಿಡಿಯೋ ನೋಡಿ ಹೋಗಿದ್ದು. ಇಲ್ಲಿ ಟ್ರೈ ಮಾಡಬೇಕು, ಇಟ್ಸ್ ಲುಕ್ ಅಂದರೆ ಅವ್ರು ತೋರಿಸಿದ ಫುಡ್ ವೆರೈಟೀಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೋದೆ. ಸೊ ಇಲ್ಲಿ ಹೋಗ್ತಿದ್ದಂಗೆ ನಾವು ನಮಗೇನೇನು ಬೇಕು ಡಿನ್ನರು ಆರ್ಡ್ರ್ ಮಾಡೋಣ ಅಂತ ಮೆನ್ಯೂ ನೋಡಿದ್ವಿ. ಮೆನ್ಯೂ ಅಲ್ಲಿ ಎಲ್ಲ ಪ್ರೈಸಸ್ಸು ತುಂಬಾ ರೀಸನಬಲ್ ಆಗಿದೆ. ಈವನ್ ಕೆಲವೊಂದು ಅವ್ರದ್ದೇ ಅದು ಸಂಡೇ ಸ್ಪೆಷಲ್ ಕೂಡ ಇತ್ತು. ಫಸ್ಟು ನಾವು ಮೆನ್ಯೂ ಓಪನ್ ಮಾಡ್ತಿದ್ದ ಬಿರಿಯಾನಿ, ದೋಸೆ, ಪರೋಟ, ಸ್ಟಾರ್ಟರ್ಸು, ಇವನ್ ಮಟನಲ್ಲಿ ತುಂಬಾ ವೆರೈಟೀಸ್ ಮಟನ್ ಇತ್ತು. ಇವನ್ ಎಗ್ ಜೊತೆಗೆ ನಮಗೆ ಇಷ್ಟ ಆಗೋಂಥದ್ದು ತುಂಬಾ ನಾಟಿ ಸ್ಟೈಲ್ ಇರೋಂಥ ಸ್ಪೆಷಲ್ ಕೆಲವೊಂದು ಐಟಮ್ಸ್. ಅದ್ರ ಜೊತೆಗೆ ಗೋಲಿ ಸೋಡಾ, ನಾರ್ಮಲ್ ಲೆಮನ್ ಸೋಡಾ ಎಲ್ಲನೂ ಇತ್ತು ನಮಗೆ ಸಾಫ್ಟ್ ಡ್ರಿಂಕ್ ಆಗಿ. ನಮ್ಮ ಮನೆಯಲ್ಲಿ ದೋಸೆನ ತುಂಬ ಇಷ್ಟಪಡ್ತಾರೆ. ದೋಸೆ ಜೊತೆಗೆ ಲೈಕ್ ಬೋಟಿ ಗೊಜ್ಜಾಗಿರ್ಬೋದು, ಚಿಕನ್ ಕರಿ ಎಲ್ಲ ತಿನ್ನೋಣ ಅಂತ. ಸೊ ನಾವು ಫಸ್ಟು ತೊಗೊಂಡಿದ್ದು ದೋಸೆ ಮತ್ತು ಬೋಟಿ ಗೊಜ್ಜು, ಅದ್ರ ಜೊತೆಗೆ ಮಟನ್ ಪೆಪ್ಪರ್ ಡ್ರೈ. ನನಗೆ ಅಷ್ಟು ದೋಸೆ ಇಷ್ಟ ಆಗಲ್ಲ, ಸೊ ಹಾಗಾಗಿ ನಾನು ಪರೋಟ ತೊಗೊಂಡೆ. ಅದ್ರ ಜೊತೆಗೆ ದೋಸೆಗೆ ಕಾಂಬೋ ಆಗಿ ಅವರು ಚಿಕನ್ ಕರಿ ಕೊಟ್ಟಿದ್ದರು. ಸೊ ನಾವು ಚಿಕನ್ ಕರಿ ಸಪ್ರೇಟ್ ಏನು ಆರ್ಡ್ರ್ ಮಾಡಿರಲಿಲ್ಲ. ಸೊ ಬೋಟಿ ಗೊಜ್ಜು ಜೊತೆಗೆ ರೋಟಿ, ಮಟನ್ ಪೆಪ್ಪರ್ ಡ್ರೈ ಫಸ್ಟ್ ನಮ್ಮದು ಆರ್ಡ್ರ್ ಆಗಿತ್ತು. ಅದು ತಿಂತ ನಾವು ನೆಕ್ಸ್ಟ್ ಮತ್ತೆ ಎಲ್ಲ ಆರ್ಡ್ರ್ ಮಾಡಿದ್ವಿ. ಪ್ರತಿಯೊಂದು ಕೂಡ ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿ ಬೆಂದಿತ್ತು. ಈವನ್ ಟೇಸ್ಟ್ ಕೂಡ ಹಿಡ್ದಿತ್ತು. ಈ ರೆಸ್ಟೋರೆಂಟ್ರಲ್ಲಿ ಹೀಗೆ ಆರ್ಡ್ರ್ ಮಾಡಿದ್ವಿ ಅಂದರೆ ಹೀಗಂತ ಪಟ್ ಅಂತ ಬರುತ್ತೆ. ಎಷ್ಟೊಂದು ರೆಸ್ಟೋರೆಂಟಿಗೆ ನಾನು ಹೋಗ್ತೀವಲ್ಲ, ಆರ್ಡ್ರ್ ಮಾಡಿ ಎಷ್ಟೊತ್ತೋ ಆದಮೇಲೆ ಬರುತ್ತೆ ಫುಡ್ಡು. ನಮ್ಗೆ ಅವಾಗ ಆರ್ಡ್ರ್ ಮಾಡಿ ತಿನ್ನೋ ಇಂಟ್ರೆಸ್ಟೇ ಕಡಿಮೆ ಆಗಿಬಿಡುತ್ತೆ. ಬಟ್ ಇಲ್ಲಿ ಹೀಗೆ ಆರ್ಡ್ರ್ ಮಾಡಿದ್ರೆ ಹಿಂಗಂತ ಬಂದುಬಿಡುತ್ತೆ ಫಟ್ ಅಂತ. ನಾವು ಈಗ ಆರ್ಡ್ರ್ ಮಾಡಿ ಕೂತ್ವಿ, ಆಗಲೇ ಫುಡ್ ಎಷ್ಟು ಬೇಗ ಬಂತು ಗೊತ್ತಾ. ಸೊ ನಾನು ಆ್ಯಕ್ಚುಲಿ ನಾನು ಆಗಲೇ ಹೇಳಿದಾಗಲೇ ವಿಡಿಯೋ ಮಾಡಬೇಕು ಅಂತ ನಾನು ಹೋಗಿರಲಿಲ್ಲ, ನಾನು ಡಿನ್ನರ್ ಪರ್ಪಸ್ಸಿಗೆ ಹೋಗಿದ್ದು. ಆ ಫುಡ್ ಟೇಸ್ಟ್ ನೋಡಿ ನಾನು ಇದನ್ನು ನಾನು ವಿಡಿಯೋ ಮಾಡಿಕೊಂಡು ಶೇರ್ ಮಾಡೋಣ, ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿದೆ, ಎಲ್ಲರೂ ಬಂದು ಟ್ರೈ ಮಾಡಲಿ ಅಂತ ಹೇಳಿ ನಾನು ಈ ವ್ಲಾಗ್ನ ಶೂಟ್ ಮಾಡಿಕೊಂಡೆ. ಅದು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ದೆನ್ ಅದ್ರ ಜೊತೆಗೆ ನಾವು ನಾನ್ ವೆಜ್ ಅಂದರೆ ತಿನ್ನಬೇಕು, ಎಲ್ಲಾದರೂ ಟ್ರೈ ಮಾಡಬೇಕು ಅಂತ ತುಂಬಾ ಡಿಫ್ರೆಂಟ್ ಪ್ಲೇಸಸ್ಗಳು ತುಂಬ ಜನ ಹುಡುಕ್ತಾರೆ. ಲೈಕ್ ಹೊಸಕೋಟೆ ಬಿರಿಯಾನಿಗೆ ಹೋಗಿ ಬಿರಿಯಾನಿ ತಿಂತೀರಾ, ಆ ಥರ ತುಂಬ ಬೇರೆ ಬೇರೆ ದೂರ ಇರೋ ಕಡೆ ಎಲ್ಲ ಹುಡ್ಕೊಂಡು ಹೋಗ್ತೀರಾ. ಇದು ಆ್ಯಕ್ಚುಲಿ HSR ಹೋಟೆಲ್ ಇರೋದು. ನಿಜವಾಗ್ಲೂ ತುಂಬ ಏನು ದೂರ ಇಲ್ಲ, ಹತ್ರ ಇದೆ. ಇವನ್ ಪಾರ್ಕಿಂಗ್ ಸ್ಪೇಸ್ ಕೂಡ ಚೆನ್ನಾಗಿದೆ. ಸೊ ಒಳ್ಳೆ ನಾಟಿ ಸ್ಟೈಲ್ ನಾನ್ ವೆಜ್ ಊಟ ತಿನ್ನಬೇಕಂದ್ರೆ ನೀವು ಮಸ್ಟ್ ಟ್ರೈ ಅಂತಲೇ ಹೇಳ್ತೀನಿ. ನನಗಂತೂ ಬಿರಿಯಾನಿ ಸಖತ್ ಇಷ್ಟ ಆಯಿತು. ನನಗೆ ಬಿರಿಯಾನಿ ನನಗಾಗಿರಲಿ ಹಸ್ಬೆಂಡ್ಗಾಗಲಿ ಎಲ್ಲ ಕಡೆಯೂ ನಮಗೆ ಇಷ್ಟ ಆಗಲ್ಲ. ಸೊ ಇಲ್ಲಿ ಬಿರಿಯಾನಿ ನೀವು ಹೋದ್ಮೇಲೆ ಟ್ರೈ ಮಾಡಲೇಬೇಕು. ನಾವು ತೊಗೊಂಡಿದ್ದು ಬನ್ನೂರು ಕುರಿ ಬಿರಿಯಾನಿ. ಸೊ ತುಂಬಾ ಚೆನ್ನಾಗಿತ್ತು. ಟ್ರೈ ಮಾಡಿ ಅಲ್ಲಿಗೆ ಹೋದ್ಮೇಲೆ ಬಿರಿಯಾನಿ. ಇವನ್ ಬೋಟಿ ಗೊಜ್ಜು ತುಂಬ ಚೆನ್ನಾಗಿತ್ತು. ಪೆಪ್ಪರ್ ಡ್ರೈ ಎಲ್ಲ ಕೂಡ ಎಲ್ಲ ಐಟಮ್ ನಾನು ತೊಗೊಂಡಿದ್ದು ಎಲ್ಲ ಐಟಮು ಚೆನ್ನಾಗಿತ್ತು, ಯಾವುದೂ ಚೆನ್ನಾಗಿಲ್ಲ ಅನ್ನೋಂಗೆ ಇಲ್ಲ.
ಅದ್ರ ಜೊತೆಗೆ ಲಾಸ್ಟಲ್ಲಿ ಒಂದು ಗೋಲಿ ಸೋಡಾ ಕುಡಿದ್ವಿ, ಆರೆಂಜ್ ಫ್ಲೇವರ್ದಿತ್ತು. ಸೊ ನಾನ್ ವೆಜ್ ಊಟ ಎಲ್ಲ ಆದಮೇಲೆ ಸೋಡಾ ಕುಡಿಯೋದನ್ನ ಮರಿಬೇಡಿ, ಫುಲ್ಲು ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಸೊ ನಾವೊಂದು ಹೋಟೆಲಲ್ಲಿ ತಿಂದ್ವಿ ಅನ್ನೋ ಟೇಸ್ಟಿಗಿಂತ ಒಂದು ಹೋಮ್ಲಿ ಫುಡ್ ಥರನೇ ಇತ್ತು. ಅವ್ರು ಹೇಗೆ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ಹಾಕಿದಾರೋ, ಸೊ ಫ್ಯಾಮಿಲಿ ರೆಸ್ಟೋರೆಂಟ್ ಅಂದರೆ ಮನೆಯಲ್ಲಿ ಕೂತ್ಕೊಂಡು ತಿಂದ ಥರನೇ ಫೀಲ್ ಆಯಿತು. ಸೊ ನಿಮ್ಮ ನೆಕ್ಸ್ಟ್ ವೀಕೆಂಡಲ್ಲಿ ಪ್ಲೀಸ್ ಆ್ಯಡ್ ಮಾಡ್ಕೊಳ್ಳಿ ತೀರ್ಥಹಳ್ಳಿ ರೆಸ್ಟೋರೆಂಟ್. ನಾವು ಲಾಸ್ಟ್ ಸಂಡೇ ಟಗರುಪಾಳ್ಯ ಮೂವಿಗೆ ಹೋಗೋಣ ಅಂತ ಹೋದ್ವಿ. ಇವಾಗ ನವೆಂಬರ್ ಇನ್ನೇನು ಬರ್ತಾ ಇದೆ ಅಂದರೆ ಸಾಕು, ಮಾಲ್ಗಳೆಲ್ಲ ಕನ್ನಡ ರಾಜ್ಯೋತ್ಸವ ರಿಲೇಟೆಡ್ ಥೀಮ್ದು ಡೆಕೋರೇಷನ್ಸ್ ಮಾಡಿರ್ತಾರೆ. ನೆಕ್ಸ್ಟ್ ಕ್ರಿಸ್ಮಸ್ ಮಾಡ್ತಾರೆ, ದೀಪಾವಳಿದು ಮಾಡ್ತಾರೆ, ನ್ಯೂ ಇಯರ್ಗೆ ಮಾಡ್ತಾರೆ. ಬ್ಯಾಂಗ್ಳೂರಲ್ಲಂತೂ ಮಾಲ್ಗಳು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ನನ್ನ ಹಸ್ಬೆಂಡ್ ನೀವು ನೋಡಿದ್ರಿ ಅನಿಸುತ್ತೆ, ಅವ್ರು ಮೂವಿಗೆ ಬಂದರು ಕ್ರಿಕೆಟ್ ನೋಡ್ತಿದ್ದಾರೆ ಒಂದು ಸೈಡಲ್ಲಿ ಇಟ್ಕೊಂಡು. ಮೂವಿ ಅಂತೂ ಸಖತ್ತಾಗಿದೆ ಟಗರುಪಾಳ್ಯ ಮೂವಿ. ಟಗರುಪಲ್ಯ ಮೂವಿ ಅಂತೂ ತುಂಬ ಚೆನ್ನಾಗಿದೆ. ಹೋಗಿ ತುಂಬ ಎಂಜಾಯ್ ಮಾಡ್ತೀರಾ, ಸಖತ್ ಕಾಮಿಡಿ ಇದೆ. ನನಗಂತೂ ನನ್ನ ನೇಟಿವ್ ಮಂಡ್ಯಗೆ ಬಂದಿದ್ದು ಫೀಲ್ ಆಯ್ತಪ್ಪ ಮೂವಿ ನೋಡಿ. ನೆಕ್ಸ್ಟ್ ಮೂವಿ ಮುಗಿದ ಮೇಲೆ ನಮಗೆ ಸ್ವಲ್ಪ ಟೈಮ್ ಇತ್ತು, ಸೊ ಹಾಗಾಗಿ ಆಟ ಆಡೋಣ ಅಂತ ಹೇಳಿ ಸ್ವಲ್ಪ ಆಟ ಆಡಿ ಅಲ್ಲೇ ಮಾಲಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ. ನನ್ನ ವೀಕೆಂಡ್ ತುಂಬಾ ಜಾಲಿಯಾಗಿತ್ತು. ಒಳ್ಳೆ ಊಟ, ಒಳ್ಳೆ ಮೂವಿ ಮತ್ತು ಒಳ್ಳೆ ಗೇಮ್ ಎಲ್ಲ ಸಖತ್ತಾಗಿತ್ತು. ರಿಯಲಿ ಐ ಎಂಜಾಯ್ಡ್ ಲಾಟ್ ದಿಸ್ ವೀಕೆಂಡ್. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಇವತ್ತಿನ ನಾನು ತೋರಿಸಿರೋ ರೆಸ್ಟೋರೆಂಟಿಗೆ ಮಸ್ಟ್ ವಿಸಿಟ್ ಮಾಡಿ. ನಂತರ ನೀವು ಡಿನ್ನರ್ ತುಂಬ ಚೆನ್ನಾಗಿ ತಿನ್ನಿ. ಡಿನ್ನರ್ ಅಂತಲೇ ಅಲ್ಲ, ಬ್ರೇಕ್ಫಾಸ್ಟಿಗಾದರೂ ಹೋಗ್ಬೋದು. ಅವ್ರದ್ದು ಸಂಡೇ ಸ್ಪೆಷಲಲ್ಲಿ ಸೊ ಏನೆಲ್ಲ ಇದೆ, ಸೂಪ್ ಇದೆ, ಕಾಲು ಸೂಪ್ ಇದೆ, ಮತ್ತು ಬನ್ನೂರು ಕುರಿ ಬಿರಿಯಾನಿ ಇರುತ್ತೆ, ತುಂಬಾ ಇರುತ್ತೆ. ಸೊ ನಿಮ್ಮ ವೀಕೆಂಡಲ್ಲಿ ಪ್ಲೀಸ್ ಆ್ಯಡ್ ಮಾಡ್ಕೊಳ್ಳಿ ತೀರ್ಥಹಳ್ಳಿ ರೆಸ್ಟೋರೆಂಟ್. ಓಕೆ, ಥ್ಯಾಂಕ್ ಯು.